ಛೇ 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 ಊರ್ ಅಂಡೋದು ಕೆಟ್ಟ ಊರ್ ಮುಂದಿನ ಗಟಾರ ಆಗಿಬಿಟ್ಟೈತ್ರಿ ಗಟಾರ ಆಗಿಬಿಟ್ಟೈತಿ ನಾ ಇಟ್ಟು ಬಾಂಬ ಅರ್ಧ ಸುಡ್ದೈತಿ ಅರ್ಧ ಉಳ್ದೈತಿ ಇನ್ನು ನಾ ಹುಷಾರಾಗಿರ್ಬೇಕ್ರಿ ಅಪ್ಪ ನಾ ಹುಷಾರಾಗಿರ್ಬೇಕ್ರಿ ಯಾಕಂದ್ರ ಈ ಮನ್ಯಾಗ ತಂದೆ ಮಕ್ಕಳ ಜಗಳ ಆ ಮನ್ಯಾಗ ಅಣ್ತಾಮ್ರ ಜಗಳ ನನ್ನ ಮನ್ಯಾಗ ನನ್ನ ಮಗಳ ಸಲುವಾಗಿ ಅಳಿಯಂದ್ರ ಜಗಳ ಅಪ್ಪ ಅಳಿಯಂದ್ರ ಜಗಳ ನಾ ಮಾಡಿದ ಪ್ಲಾನ ಸಕ್ಸಸ್ ಆಯ್ತ್ರಿ ಅಪ್ಪ ಇನ್ನು ನಾ ಹುಷಾರಿರೋದು ಒಂದ ನೋಡ್ರಿ ಅಪ್ಪ ಇನ್ನ ಯಾಕೆ ಶೆಟ್ಟಿ ಯಾವುದೋ ಖುಷಿಯಲ್ಲಿ ನಗುತ್ತಿರುವೆ? ಅಲ್ರಿ ಅಪ್ಪ ಆ ಶಿವಪ್ಪನ ಬಾಳ್ರಿ ನಿಮ್ ಒಯ್ರಿ ಶೆಟ್ಟಿ, ಆ ಶಿವಪ್ಪನ ಬಾಳು ನಾಯಿಗಿಂತ ಕಡೆಯಾಗಬೇಕು. ಅದನ್ನು ನೋಡಿ ನಾನು ನಗಬೇಕು. ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಶಾಂತಿ ಎಲ್ಲಿದ ಬರ್ಬೇಕ್ರಿ ಅಪ್ಪ ಶಾಂತಿ? ನಮಗ ಯಾರು ವೈರಿಯಾಗಿ ನಿಂತಾರೋ ಅವ್ರ ಮಗಳ ಕರ್ಕೊಂಡ್ ನಿಮ್ಮ ಮಗ ಹಣಿಮೀವ್ನ ಪುಣಿಮೂನ ಅಡ್ಡಾಡಕತ್ತಾಡ್ರಿ ಅಪ್ಪ. ಇಲ್ಲೆಲ್ಲಿದ ಬರ್ಬೇಕ್ರಿ ಅಪ್ಪ ಶಾಂತಿ ಅನ್ನೋದು ಸಾವಕಾರ? ಏ ಶೆಟ್ಟಿ, ಕೆರಳಿಸಬೇಡ. ಇನ್ನೂ ಕೆಟ್ಟಿಲ್ಲ ಈ ಧರ್ಮರಾಜನ ಮನಸ್ಸಿನ ಶಾಂತಿ. ಸಾಹುಕಾರ ಇದನ್ನೆಲ್ಲ ನೋಡಿ ತಲೆ ಕೆಟ್ಟ ಬಿಟ್ಟಾವು. ನಾವ್ ಈ ಮನೆಗೆ ಯಾರು ಸೊಸೆಯಾಗಿ ಬರಬಾರ್ದಂತ ನಾವ್ ಮಾಡೀವ್ರಿ. ಅವ್ರ ಬಂದು ಈ ಮನ್ಯಾಗ ಹೊಕ್ಕೊಂದ ಮ್ಯಾಗ ಇನ್ನೆಲ್ಲಿ ಐತ್ರಿಪ್ಪ ಶಾಂತಿ? ನಾವು ನೀವು ಹೋಗಿ ತಿರುಪತಿ ತಿಮ್ಮಪ್ಪ ಹೋಗಿ ತಲೆ ಕೋಸ್ಕೊಂಬರ್ದು ಒಂದ ಉಳ್ದತ್ರಿ ಅಪ್ಪ. ಶೆಟ್ಟಿ, ಕೆರಳಿಸಬೇಡ ಈ ಹಸಿದ ಹೆಬ್ಬುಲಿಯನ್ನು. ಆ ದರಿದ್ರರಂಡೆ ನನ್ನ ಮಗನ ತಲೆ ಕೆಡಿಸಿ ಗೆದ್ದಳು ಎಂದರೆ ಅದು ಯಾವ ಜನ್ಮಕ್ಕೂ ಸಾಧ್ಯವಿಲ್ಲ. ಯಪ್ಪ ಇನ್ನೇನು ಮಾಡುದು ಬಿಡ್ರಿ ಅಪ್ಪ, ಇನ್ನೇನು ಮಾಡುದು? ತಗದ ತಳ ಹಾಕಿದ ಮ್ಯಾಗ ಅಳಿಗಾಡಬೇಕಲ್ರಿ ಅಪ್ಪ, ಅಳಿಗಾಡಬೇಕು. ನಾವು ನೀವು ಪ್ಲಾನ್ ಮಾಡಿದ್ದು ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗ ಆಗ್ಬಿಡ್ತೀರಪ್ಪ, ಹುಂಚೆ ಅಂತ ತೊಳ್ದಂಗ ಆಗ್ಬಿಡ್ತೀಯ. ಶೆಟ್ಟಿ, ನೀನು ತಪ್ಪು ತಿಳಿದಿರುವೆ. ಅವಳು ಬಡತನದ ಬೇಗುದೆಯಲ್ಲೇ ಬೆಳೆದರು. ನಾವು ಕೊಡುವ ಕಷ್ಟದ ಸಮ ಅಲ್ಲ. ಶೆಟ್ಟಿ, ನನಗೆ ಗೊತ್ತಿಲ್ಲದೆ ಅವನೇನಾದರೂ ಅವಳಿಗೆ ತಾಳಿ ಕಟ್ಟಿ ಕರೆದುಕೊಂಡು ಬಂದರೆ ಅದು ತಾಳಿನೂ ಅಲ್ಲ, ಅವಳು ಈ ಮನೆಯ ಸೊಸೆನೂ ಅಲ್ಲ. ಛೇ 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 ಅಲ್ರಿ ಸಾವುಕಾರ, ನಮ್ಮ ಚಿಕ್ಕ ಯಜಮಾನರು ಈ ಮಟ್ಟಕ್ಕೆ ಇಳಿತಾರತ್ ನಾ ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ವೋ ಅಪ್ಪ. ನಿಂತ್ಕೋ. ಯಾಕಪ್ಪ? ಯಾರೋ ನಿಮ್ಮಪ್ಪ? ನಿಮ್ಮಪ್ಪ ಎಂಬ ವ್ಯಕ್ತಿ ನನ್ನ ಮಾತು ಮೀರಿ ಈ ಬಡ ನಾಯಿಯನ್ನು ಮದುವೆಯಾದೆಯೋ ಅಂದೇ ಸತ್ತ ನಿಮ್ಮಪ್ಪ. ಹಾಗಾದರೆ ನಮ್ಮಪ್ಪ ಸತ್ತ ಎಂದ ಮೇಲೆ ಅವನ ಸ್ಥಾನದಲ್ಲಿ ನಿಂತು ಮಾತನಾಡುವ ನೀನ್ಯಾರು ಎಂದು ನಾನು ಕೇಳಬಹುದೇ? ಜಗದೀಶ, ಯಾರ ಎದುರಿಗೆ ನಿಂತು ಮಾತನಾಡುತ್ತಿರುವೆ ಎಂಬುದು ಅರಿವಿರಲಿ ಮಗನೇ. ಗೊತ್ತಿದ್ದೇ ಮಾತನಾಡುತ್ತಿದ್ದೇನಪ್ಪ. ನೋಡು ಜಗದೀಶ್,
ಈಗಲಾದರೂ ಕಾಲ ಮಿಂಚಿಲ್ಲ. ಆ ಬಡ ನಾಯಿಯನ್ನು ಬಿಟ್ಟು ಬಾ ಜಗದೀಶ್. ನೀನು ಅವಳ ಜೊತೆ 3 ದಿನ ಇದ್ದು ಅವಳ ದೇಹ ಸುಖ ಉಂಡು ಅವಳ ದೇಹದ ಬೆಲೆ ಎಷ್ಟು ಕೇಳು, ಬಿಸಾಕುತ್ತೇನೆ. ಶ್ರೀಮಂತರೇ, ಹಣದಾಸೆಗಾಗಿ ದೇಹ ಮಾರಿಕೊಳ್ಳುವ ಹೆಣ್ಣಲ್ಲ ಈ ಬಡ ಶಿವಪ್ಪನ ಮಗಳು. ಹೆಣ್ಣು ತಾಳೆಂಬ ಬಂಧನದಲ್ಲಿ ತನ್ನ ದೇಹನ ಮೇಲಿಗೆ ಮಾಡ್ಕೊಳ್ತಾ ಹೊರತು ನಿಮ್ಮಂತ ಶ್ರೀಮಂತರ ಹಣಕ್ಕಾಗಿ ಅಲ್ಲ. ಸತಿ ಸಾವಿತ್ರಿ, ಏ ಹೊಲಸು ಹೆಣ್ಣೆ, ಬೀದಿಯಲ್ಲಿ ಬಿದ್ದು ತುತ್ತು ಅನ್ನಕ್ಕಾಗಿ ಬೀದಿ ಬೀದಿ ತಿರುಗಿ ಅರೆ ಹೊಟ್ಟೆಯಲ್ಲಿ ತಿಂದು ಬರೀ ಮೈಯಲ್ಲಿ ಬೀಳುವ ಹೇಸಿ ಜನ ನೀವು. ಅಂದ ಮೇಲೆ ನಿಲ್ಲಿಸೋ ನಿನ್ನ ಕೊಬ್ಬು ಮೀರಿದ ಮಾತನ್ನ. ಅನ್ನದ ಬೆಲೆ ಗೊತ್ತಿಲ್ಲದ ಸ್ವಾನ ನೀನು. ಏನಂದೆ ಹೊಲಸು ಹೆಣ್ಣೆ? ಕಂಡ ಶ್ರೀಮಂತ ಗಂಡಸರಿಗೆ ಸೆರಗು ಹಾಸುವ ಬಡ ನಾಯಿಗೆ ಇಷ್ಟು ಸೊಕ್ಕಿರಬೇಕಾದರೆ ಶ್ರೀಮಂತ ಗಂಡಸು ನಾನು, ನನಗೆಷ್ಟು ಇರಬೇಡ ಸೊಕ್ಕು. ಅಪ್ಪ, ಮಾತಿಗೊಮ್ಮೆ ಹೊಲಸು ಎಣ್ಣೆ ಎಂದರೆ ತಂದೆ ಎಂಬ ಶಬ್ದ ತಳಬುಡದಿಂದ ಕಿತ್ತೆಸೆಯಬೇಕಾಗುತ್ತದೆ. ಎಚ್ಚರ. ಏ ಮಗನೇ, ಹೆಣ್ಣಿನ ಮೈಮಾಟಕ್ಕೆ ಹೆತ್ತ ತಂದೆಯನ್ನ ಮರೆಯುವ ನೀನು ನನ್ನ ಮಗ ಎನ್ನಲು ನನಗೆ ನಾಚಿಕೆ ಬರುತ್ತದೆ. ತು, ಹೆಣ್ಣು ಎಂಬ ಶಬ್ದದ ಅರ್ಥನೇ ಗೊತ್ತಿಲ್ಲದೆ ಮಾತನಾಡುವ ನೀನು ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ? ನೀನು ನಿನ್ನ ತಾಯಿ ಗರ್ಭದಿಂದ ಬಂದಿಲ್ಲವೇ? ಅಪ್ಪ, ನೀನು ನಿಜವಾದ ಮನುಷ್ಯನೇ ಅಲ್ಲ. ಇಂಥವನು ನನ್ನ ತಂದೆ ಎನ್ನಲು ನನಗೆ ನಾಚಿಕೆಯಾಗುತ್ತೆ. ಏ ಜಗ್ಗ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ನನಗೆ ವೈರಿಯಾದೆ. ಲೇ ಮಗನೇ, ಇಂದಿಗೆ ಮುಗಿದು ಹೋಗಲಿ ತಂದೆ ಮಗ ಎನ್ನುವ ಸಂಬಂಧ. ಹೊರಬೀಳು ಈ ಮನೆಯಿಂದ. ಅಪ್ಪ, ಹೊರಟು ಹೋಗು ಎನ್ನಲು ನಾನೇನು ಬೀದಿಯಲ್ಲಿ ಬಿದ್ದ ಮಗ ಅಲ್ಲ, ಓಡಿ ಬಂದ ಸೂಳೆಯ ಕುಸುನವಲ್ಲ. ನೀನು ಹೆಂಡತಿ ಎಂದು ಯಾರನ್ನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಕೈ ಹಿಡಿದು ತಂದು ನಿನ್ನ ಕಾಮ ಎಂಬ ಪ್ರಯೋಜಿತ ಪ್ರಜ್ಞೆಗೆ ಜನಿಸಿದ ಮಗ ನಾನು. ನನಗೆ ಹೋಗು ಎನ್ನಲು ನೀನ್ಯಾರು? ಲೇ ಜಗದೀಶ, ನನಗೆ ಏಕವಚನದಿಂದ ಮಾತನಾಡುತ್ತೀಯ ಭಂಡ ಬಡ್ಡಿಯ ಮಗನೇ. ನೀನಿನ್ನು ಬದುಕಲೇಬಾರದು. ಅಪ್ಪಾರ ಎಂತ ಕೆಲಸ ಮಾಡ್ತೀರಿ? ತಂದೆ ಮಕ್ಕಳು ಯಾಕೆ ಜಗಳಾಡ್ತೀರಿ? ಹೇಳು ಬಿಡ್ರಿ, ಚಿಕ್ಕ ಕೆಲಸ ಮಾಡ್ರಿ. ಏನು ನೀವು ಶೆಟ್ಟಿ ಅಲ್ಲ? ಏ ಶೆಟ್ಟಿ, ಅಲ್ಲಾನೂ ಇಲ್ಲ ಬೆಲ್ಲಾನೂ ಇಲ್ಲ. ಇಂದು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ಶೆಟ್ಟಿ, ಈ ಕಾಮಿನಿ ಈ ಮನೆಯಲ್ಲಿ ಇರಬಾರದು ಅಷ್ಟೇ. ಕಾಮಿನಿ ನಾನಲ್ವೋ, ನಿನ್ನ ಮಗ. ಕೇಳೋ ನನ್ನ. ಹಣಕ್ಕಾಗಿ ಶೀಲ ಮಾರಿಕೊಳ್ಳೋ ಹೆಣ್ಣಲ್ಲ ಈ ಬಡ ಶಿವಪ್ಪನ ಮಗಳು. ಗಂಡನೇ ದೇವರೆಂದು ಪೂಜಿಸೋಳು ಈ ಬಡ ಶಿವಪ್ಪನ ಮಗಳು. ಆ ರಕ್ತ ನಿನ್ನ ಮೈಯಲ್ಲಿ ಎಲ್ಲಿದೆ? ನಿಮ್ಮಂತವರ ಮೈಯಲ್ಲಿ ಹರಿಯುವುದು ಬರೀ ಹಾದರದ ರಕ್ತ. ಬಾಯಿ ಬಿಗಿ ಹಿಡಿ ಮಾತಾಡು. ಏಯ್, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಇನ್ನೊಂದು ಸಲ ಹಾದ್ರ ಅಂದ್ರೆ ನಿನ್ನ ಪಾಲಿಗೆ ಮಾರಿ ಆಗಬೇಕಾಗತ್ತೆ. ಎಚ್ಚರ. ಏ ಹೊಲಸು ಹೆಣ್ಣೆ, ನನ್ನನ್ನೇ ಹೆಸರಿಟ್ಟು ಕರೆಯುವೆ ಆ ಕತ್ತೆ. ಹಾವಿಗೆ ಮುಂಗುಸಿ ಬೆಂಕಿಗೆ ನೀರು ಹೇಗೆ ಇದ್ದೇ ಇರುತ್ತೋ ಹಾಗೆ ಗರ್ಭ ಪದಕ್ಕೆ ನನ್ನಂತ ಹೆಣ್ಣಿನಿಂದ ಉತ್ತರೆಂಬ ಶಬ್ದ ಹೇಗೆ ಅಸ್ತ್ರವೋ ಹಾಗೆ ನಾನು. ಹಂಗೆವ್ವ, ಬಾಳ ಶಾಣ್ಯಾಕ್ ನೋಡವ್ವ ನೀನು. ಸ್ವಲ್ಪ ಅಲ್ಲ, ಬಡ್ರು ಹುಡುಗಿ ಬೇದ್ ಹೇಳಿದ್ರ ತಿಳ್ಕೊಳತಾತ್ ನಾ ಮಾಡಿದ್ರ
ಇವ್ರಿಗೆ ಕಣ್ಣು ತೆಗೆದಿಲ್ಲ, ನಾ ಯಾ ಮೂಲ್ಯಾಣ ಕಸಬರಿಗೆ ಯವ್ವ ನಿನಗ. ಸತ್ಯ ಜಗತ್ತನ್ನೇ ಭಗ್ಗು ಬಡಿದು ಶ್ರೀಮಂತ ಹುಲಿ ಎನಿಸಿಕೊಂಡ ನನಗೆ ಯಕಶ್ಚಿತ್ ಒಂದು ಬಡ ಹೆಣ್ಣಿನಿಂದ ಅವಮಾನ ಮಾಡಿಸಿದೆಯಾ ಮಗನೇ? ಅವಮಾನ? ಯಾರಿಗೆ ಅವಮಾನ? ಮಾನ ಬಿಟ್ಟ ನಿಮ್ಮಂಥವರಿಗೆ ಅವಮಾನ. ಎಲ್ಲಿದೆ ಮಾನ ಅಪ್ಪ? ಬಡವರೆಂದರೆ ನಮ್ಮ ಒಡ ಹುಟ್ಟಿದ ಮಕ್ಕಳೆಂದು ತಿಳಿದರೆ ದೇವರೆಂದು ಪೂಜಿಸುತ್ತಾರೆ. ಬಡವರು ಅದು ನಿಮಗೆ ಬಿಟ್ಟ ಅದು ಗರ್ವ ಎಂಬ ಮದದಿಂದ ಧರ್ಮವನ್ನು ತಿಳಿದು ಮೆರೆಯುತ್ತಿರುವ ನಿಮ್ಮಂಥವರಿಗೆ ನಾಯಿ ಅನ್ನುತ್ತಾರೆ. ಜಾಗ್ಯ ನನ್ನ ಒಡಲಿಗೆ ಬೆಂಕಿ ಹಾಕಿದೆಯಾ ಮಗನೇ? ತಂಗಿ ಅವ್ವ ಬಲೆ ಕೂದಲು ಅಂತ ನೋಡವ್ವ. ನನ್ನಂದ್ರೆ ನಿನ್ನ ನೋಡಿ ಅವ್ವ. ಇಷ್ಟಕ್ಕೆಲ್ಲ ಕಾರಣ ಯಾರು? ನೀವೇ ತಾನೇ? ಹಿಂಗತಿಯ ತಂಗಿ, ಅದು ನಮ್ ಕಸುಬತನ ಯವ್ವ. ಸ್ವಲ್ಪ ಹೆದರ್ಸ್ಬೇಕಂದ್ರ ಜಾಗ್ಯ ಸುಮ್ಮನೆ ವಿಚಾರ ಮಾಡು. ಕೆಟ್ಟ ಮೇಲೆ ಬುದ್ಧಿ ಬಂದಿತು ಎನ್ನುವ ಹಾಗೆ ಸುಮ್ಮನೆ ನೀನು ಕಟ್ಟಿದ ತಾಳಿಯನ್ನು ಕಿತ್ತರೆ ನಿನಗೇ ಒಳ್ಳೆಯದು. ಇಲ್ಲ ನಾನೇ ಕೊರಳಿಗೆ ಕೈ ಹಾಕಿ ಕಿತ್ತೆಸೆಯಬೇಕಾಗುತ್ತೆ ಜೋಕೆ. ಅಪ್ಪ, ತಾಳಿ ಎಂಬ ಬಂಧನದಿಂದ ತಂದೆ ತಾಯಿ ಶಬ್ದವೇ ತರಿದು ಗಂಡನೇ ದೇವರೆಂದು ನಂಬುವ ಶಕ್ತಿ ಇದೆ ಆ ತಾಳಿಯಲ್ಲಿ. ಛೇ, ಇಂಥ ಕೀಳ ಮಟ್ಟಕ್ಕೆ ನೀನು ಇಳಿಯುತ್ತೀಯಾ ಎಂದು ನಾನು ತಿಳಿದಿರಲಿಲ್ಲ. ಏ ಮುಚ್ಚು ಬಾಯಿ. ನಿನ್ನಿಂದ ಪುರಾಣ ಕೇಳುವ ತರುಣ ನಾನಲ್ಲ. ಸುಮ್ಮನೆ ನೀನೇ ಕಿತ್ತರೆ ಸರಿ, ಇಲ್ಲ ನಾನೇ ಕಿತ್ತೆಸೆಯಬೇಕಾಗುತ್ತೆ. ಇಲ್ಲಿವರೆಗೂ ನನ್ನ ಗಂಡನ ತಂದೆ ಅಂತ ನಾನು ಸುಮ್ಮನೆ ಇದ್ದೆ. ಆದ್ರೆ ನನ್ನ ಬಾಳೆಂಬ ಸೂತ್ರಕ್ಕೆ ಕೈ ಹಾಕೋದಕ್ಕೆ ಬರ್ತಾ ಇದ್ದಿ ಅಂದ್ರೆ ನೀನು ಮನುಷ್ಯನಲ್ವೋ ಮೃಗ ನೀನು. ಹ! ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಡೀರಿ, ನಾವಿಲ್ಲಿಂದ ಹೋಗಿ ಎಲ್ಲಾದ್ರೂ ಹೋಗಿ ಬದುಕೋಣ. ಏ ತಂಗಿ ಯವ್ವ ತಂಗಿ, ನಿನಗಂತ ಪುಟಗೋಸಿಗೆ ಅಂತ ಮಾಡಿ ಅಣ್ಣ ನಮ್ ಚೆಕ್ ಯಜಮಾನ್ರು. ನಿನ್ನ ಜನ್ಮಷ್ಟು ಬೆಂಕಿ ಹಚ್ಚ ಮುದಿಗೊಬ್ಬ ನನ್ನ ಮಗನೇ. ನನ್ನ ಹಾಗೆ ನಿನಗೊಬ್ಬ ಮಗಳಿದ ಅಂತ ಮರಿಬೇಡವೋ. ನೋಡಿದೆಯ ಜಗ್ಗ ಇವಳ ಸೊಕ್ಕಿನ ಮಾತನ್ನು. ಇಂಥವಳು ಈ ಮನೆಯ ಸೊಸೇನ? ಅಪ್ಪ, ನನಗೆ ಖುಷಿಯಾಗುತ್ತೆ ಅವಳು ನಿಜವಾಗಲು ಹೆಣ್ಣು ಎಂದು. ಅಪ್ಪ, ಶೆಟ್ಟಿಯ ಮಗಳು ಹೆಣ್ಣು ತಾನೆ ಅಂದ ಮೇಲೆ ಶೀಲ ಎಂಬ ಸೂತ್ರ ಹೆಣ್ಣಿಗೆ ಮುಖ್ಯ. ಪ್ರಾಣ ಕೊಡುತ್ತಾರೆ ಹೊರತು ಶೀಲನಲ್ಲ. ಅಪ್ಪ, ನಮಸ್ಕಾರ ಎನ್ನುವ ಹೆಣ್ಣಿಗೆ ರಾತ್ರಿ ಚಮತ್ಕಾರ ತೋರಿಸುವ ಜನಕ್ಕೆ ನನ್ನ ಹೆಂಡತಿ ಮಾಡಿದ್ದು ಎಕ್ಕಡದ ಪೂಜೆ. ಜಾಗ್ಯ ನನ್ನ ಮಾತು ಮೀರಿ ನಡೆದರೆ ಮುಂದೆ ತುಂಬಾ ನೋವು ಅನುಭವಿಸುವೆ. ಶೆಟ್ಟಿ ನಡೆಯಿರಿ ಹೋಗೋಣ. ಸಾವುಕಾರ ಯಪ್ಪ ಸಾವುಕಾರ, ಯಾಕಡ ಪೂಜೆ ಅಂದ್ರೆ ಕಾಲ ಚಪ್ಪಲ್ ಅಲ್ರಿ, ಕಾಲ ಚಪ್ಪಲ್ ಅಲ್ರಿ. ಅಡ್ಬೋಡ್ರಿ ಅಪ್ಪ, ಅಡ್ಬಾಡ ಆಗ ಬಂದ್ರಿ ನನಗ. ಏ ಶೆಟ್ಟಿ, ನನ್ನ ಮುಂದೆ ಅವಳ ಬಗ್ಗೆ ಹೊಗಳ್ತೀಯ ಮಗನೇ? ಯಪ್ಪ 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 ಎಂತ ಕೆಲಸ ಮಾಡ್ತೀರಿ ಯಪ್ಪ ಸಾವುಕಾರ, ಎಂತ ಕೆಲಸ ಮಾಡ್ತೀರಿ. ನನ್ನಂತ ಒಳ್ಳೆ ವ್ಯಕ್ತಿ ಈ ಕರ್ನಾಟಕದಾಗ ಸತ್ತಂದ್ರ ಜಗಳ ಬುದ್ಧಿ ಹೋಗ್ತಾವ ಯಪ್ಪ. ಇಳಿಸ್ರಿ ಇಳಿಸ್ರಿ ಇಳಿಸ್ರಿ, ಗಟ್ಟಿ ಹುಡ್ಕೋರಿ ಅದು ನಿಮ್ದ. ಬರ್ರಿ ಹೋಗೋಣ ಬರ್ರಿ. ಸವಿತಾ, ಸವಿತಾ, ಮೋಡ ಕವಿದ ನನ್ನ ಬಾಳಿಗೆ ಬೆಳಕಾಗಿ ಬಂದೆ. ನನಗೆ ಎಷ್ಟು ಸಂತೋಷವಾಗುತ್ತಿದೆ.
ಸವಿತಾ, ಆದಿದ್ದು ವಿಷಯ ಮರೆತು ಈ ನಿನ್ನ ಕಂಠದಿಂದ ಒಂದು ಪ್ರೇಮ ಗೀತೆಯನ್ನು ಹಾಡ. ಛೀ, ಇಲ್ಲ ರೀ, ಇಂಥ